ಇಂಜಿನಿಗೆ ಬಿಚ್ಚಿಬಿಟ್ಟು ಲೇತು ಕೊಟ್ಟು ಬರಬೇಕಾದ್ರೆ ಹಂಗೆ ನಮ್ಮ ಡಾಕ್ಟ್ರ್ ಗಾಡಿಗೆ ಒಂದು ಎಮಿಷನ್ ಟೆಸ್ಟ್ ಮಾಡಿಕೊಂಡು ಅವ್ರದ್ದೇ ಒಂದು ಫಾರ್ಮಸಿ ಇತ್ತು. ಆ ಫಾರ್ಮಸಿಗೆ ಬಂದ್ವಿ. ಆ ಫಾರ್ಮಸಿ ನೋಡಿರಿ ಇದೆ ವಿದ್ಯಾರಣ್ಯಪುರದಲ್ಲಿರೋದು. ನಾವು ನೋಡಿರಿ ನಮ್ಮ ಗಾಡಿಗೆ ಏನೇನು ಐಟಮ್ ತೊಗೊಂಡ್ವಿ ಅಂತ ಈಗ ತೋರಿಸ್ತೀನಿ. ಎಲ್ಲ ಹೊಸ ಐಟಮ್ಗಳು ತಂದು ಜೋಡಿಸಿದ್ದೀನಿ. ಮತ್ತು ನನ್ನ ಗಾಡೀಲಿ ಹಾಳಾಗಿರೋಂಥ ಐಟಮ್ಗಳು ನೋಡಿರಿ ಇದನ್ನೆಲ್ಲ ಬಿಚ್ಚಿ ಸೈಲೆನ್ಸರ್ಗೆ ಪೈಂಟೆಲ್ಲ ಹಾಳಾಗಿತ್ತು, ಪೈಂಟ್ ಹೊಡೆದ್ಬಿಟ್ಟು ಒಂದೊಂದೇ ಐಟಮ್ಗಳ್ನ ಹಾಕೋಕ್ಕೆ ಶುರು ಮಾಡಿದ್ವಿ. ಫಸ್ಟ್ ಚೈನ್ಸ್ ಪ್ಯಾಕೆಟ್ ಹಾಕಿದ್ವಿ. ಚೈನ್ಸ್ ಪ್ಯಾಕೆಟ್ ಹಾಕೋಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಒಂದು 20ರಿಂದ 25 ನಿಮಿಷ. ಆ ಚೈನ್ಸ್ ಪ್ಯಾಕೆಟ್ ಕೂರಿಸೋದೇ ನಮಗೆ ಸ್ವಲ್ಪ ಕಷ್ಟ ಆಯಿತು. ಆ ಚೈನ್ಸ್ ಪ್ಯಾಕೆಟ್ ಕೂಡ್ಸೋಕೆ ಸುಸ್ತಾಗಿದ್ದಕ್ಕೆ ನಮ್ಮ ರಾಹುಲ್ ಅಣ್ಣವ್ರದ್ದೊಂದು ಜ್ಯೂಸ್ ಕುಡಿದು ಆಮೇಲೆ ಚೈನ್ಸ್ ಪ್ಯಾಕೆಟ್ ಹಾಕಿ ಅದಕ್ಕೊಂದು ಬ್ರೇಕ್ ಕೊಡಿಸಿ ಬ್ರೇಕ್ ಬುಷ್ ಎಲ್ಲ ಹೊಸದು ಹಾಕಿ ಅದಾದಮೇಲೆ ಲೇತ್ಗೆ ಹೋಗಿ ಪಟ್ಟಂತ ಐಟಮ್ ತಂದ್ವಿ. ಆ ತಂದಿರೋ ಐಟಮ್ನೆಲ್ಲ ಸ್ವಲ್ಪ ಪೆಟ್ರೋಲ್ ಹಾಕಿ ತೊಳಿಬೇಕಿತ್ತು. ಅದಕ್ಕೆ ಗಾಡಿಯಿಂದನೇ ಪೆಟ್ರೋಲ್ ತೆಗೆದು ನೀಟಾಗಿ ಅದನ್ನೆಲ್ಲ ತೊಳೆದು ಒಂದು ಟ್ರೇಯಲ್ಲಿ ಹಾಕಿ ತೊಳೆದು ಮತ್ತು ಇಂಜಿನ್ ಕೂರ್ಸೋಕ್ಕೊಂದು ಗಮ್ ಬರುತ್ತೆ, ಅದೆಲ್ಲೂ ಸಿಗೋಲ್ಲ, ಸ್ವಲ್ಪ ದೂರ ಹೋಗಿ ತಂದಿದ್ದಾಯಿತು. ಅದನ್ನು ಮತ್ತೆ ನೀಟಾಗಿ ಕುಣಿಸ್ಬೇಕು. ಅದೊಂದು ಚೂರು ಆ ಕಡೆ ಈ ಕಡೆ ಆದರೂ ಕೂರಲ್ಲ, ಅದಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಅದು ನಮ್ಮ ಡಾಕ್ಟ್ರು ನೀಟಾಗಿ ಕುಣಿಸಿದ್ರು ನೋಡ್ರಿ, ನಿಧಾನಕ್ಕೆ ಹೆಂಗೆ ಕೂರಿಸ್ತಾವ್ರೆ ಅಂತ. ಕೂರಿಸಿದ್ದಾಯಿತು. ಇಂಜಿನ್ ಕೆಲಸ ಮುಗಿದ್ರೆ ಗಾಡಿದು ಅರ್ಧ ಕೆಲಸ ಮುಗ್ದಂಗೆ. ಇಂಜಿನ್ ಕೆಲಸ ಮುಗಿತಿದ್ದಂಗೆ ಡಾಕ್ಟ್ರು ಖುಷಿಯಿಂದ ಆಪ್ರೇಷನ್ ಸಕ್ಸಸ್ ಅಂತ ಹೇಳಿದ್ರು.